ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ, ಎಣ್ಣೆ ಸೊಪ್ಪಿನ ಯೂಸ್ ಮಾಡಿ ಈ ಥರ ಸಾಂಬಾರು ಮಾಡಿದ್ರೆ ತುಂಬಾ ರುಚಿಕರವಾಗಿರುತ್ತೆ. ಮುದ್ದೆ, ಅನ್ನ ಮತ್ತು ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಇದು ಕಣ್ಣಿಗೆ ಮತ್ತು ದೇಹಕ್ಕೆ ತಂಪನ್ನು ಕೊಡುತ್ತೆ. ಕಣ್ಣಿನ ದೃಷ್ಟಿ ದೋಷವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಇದು ವಾರಕ್ಕೊಂದ್ಸತಿ ನಾವೇನಾದ್ರು ಯೂಸ್ ಮಾಡ್ತೀವಿ ಅಂದರೆ ದೇಹಕ್ಕೆ ಒಳ್ಳೆಯ ಆರೋಗ್ಯಕರವಾದಂತಹ ಉಪಯುಕ್ತವಾದಂತಹ ವಿಟಮಿನ್ಸು ಸಹ ಸಿಗುತ್ತೆ. ಈ ಎಣ್ಣೆ ಸೊಪ್ಪಿನ ಜೊತೆ ಹುರುಳಿಕಾಳನ್ನು ಸ್ವಲ್ಪ ಹುರಿದ್ಬಿಟ್ಟು ಒಂದು ದಿನ ರಾತ್ರಿ ನೆನೆ ಹಾಕ್ಬಿಟ್ಟು ಇದನ್ನು ಬೇಯೋಕ್ಕೆ ಜೊತೆಗೆ ಹಾಕಬೇಕಾಗುತ್ತೆ. ಒಂದು ಸ್ಪೂನಷ್ಟು ಉಪ್ಪು ಸಹ ಸೇರಿಸಿ ಬೇಯೋಕ್ಕೆ ಇಡಬೇಕಾಗುತ್ತೆ ಕುಕ್ಕರ್ಗೆ. ಹುರುಳಿಕಾಳು ಹಾಕ್ತಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಸೊಪ್ಪು ಒಂದು ಸ್ವಲ್ಪ ಕಹಿ ಕಂಡ್ರೂ ಅದು ಸಾಂಬಾರು ಮಾಡ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ದೇಹಕ್ಕೆ ಸಹ ತುಂಬಾ ಒಳ್ಳೆಯದು. ಹೀಗೆ ನೋಡಿ, ಸೊಪ್ಪು ಕಾಳು ಮುಳುಗೋ ಅಷ್ಟು ಮಾತ್ರ ನೀರನ್ನ ಸೇರಿಸ್ಬಿಟ್ಟು ಬೇಯೋಕ್ಕೆ ಇಡಬೇಕಾಗುತ್ತೆ. ಹೀಗೆ ಒಂದು 3-4 ವಿಜಿಲ್ ಕೂಗಿದ್ದಾದಮೇಲೆ ಆ ನೀರನ್ನ ಸೋಸ್ಕೊಬೇಕಾಗುತ್ತೆ. ಅದೇ ನಂತರ ಈರುಳ್ಳಿ ಬೆಳ್ಳುಳ್ಳಿ ಹುರಿದ್ಬಿಟ್ಟು ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಬೇಕು. ಈರುಳ್ಳಿ ಬೆಳ್ಳುಳ್ಳಿ ಹುರಿದಿದ್ದೊಂದು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೀವು ಮನೆಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿ ಹಾಕ್ಕೊಬೋದು. ಒಂದು ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸಹ ಸೇರಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳಿ. ಸೊಪ್ಪು ಬೇಯಬೇಕಾದ್ರೆ ಹಾಕ್ಕೊಂಡಿರ್ತೀವಿ, ಈಗಲೂ ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಬೆಂದಂತಹ ಕಾಳು ಸೊಪ್ಪನ್ನು ಸಹ ಸೇರಿಸ್ಕೊಂಡು ನುಣ್ಣಗೆ ರುಬ್ಬಬೇಕಾಗುತ್ತೆ. ನಂತರ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಬೇಕಾಗುತ್ತೆ ಒಗ್ಗರಣೆಗೆ. ಈ ನುಣ್ಣಗೆ ರುಬ್ಬಿದಂತಹ ಖಾರನ ಎಣ್ಣೆಯಲ್ಲಿ ಒಂದು 2 ನಿಮಿಷ ಈ ರೀತಿ ಬೇಯಿಸಬೇಕಾಗುತ್ತೆ. ಇದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಆಗ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಹಾಕಿದ್ದಾದಮೇಲೆ ರುಬ್ಬಿಕ್ಕಿರ್ತೀವಿ ನೋಡಿ, ಸಾಂಬಾರು ತೊಳೆಯೋಕ್ಕೆ ಜಾರಿಗೆ ಬೇಯಿಸಿ ಇಟ್ಕೊಂಡಿರ್ತೀವಿ ನೋಡಿ. ಸೊಪ್ಪು ಕಾಳನ್ನ ಬೇಯಿಸಿದ ನೀರಿರುತ್ತಲ್ಲ ಅದನ್ನೇ ಹಾಕ್ಕೊಂಡು ಇದನ್ನು ತೊಳ್ಕೊಬೇಕಾಗುತ್ತೆ. ಜಾರನ್ನ ಇರೋಂತಹ ಖಾರನೆಲ್ಲ ಕ್ಲೀನಾಗಿ ನೋಡಿ ಈ ರೀತಿ ತಗೊಂಡ್ಬಿಟ್ಟು ತಿರ್ಗಾ ಬೇಯಕ್ಕೆ ಹಾಕಿರ್ತೀವಿ ನೋಡಿ ರುಬ್ಬಿರೋಂತಹ ಖಾರ. ಅದಕ್ಕೆ ಇದನ್ನು ಬಗ್ಗಿಸ್ಬೇಕಾಗುತ್ತೆ. ನಂತರ ಒಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಎಕ್ಸ್ಟ್ರಾ ಬೇರೆ ನೀರೇನು ಸೇರಿಸೋದೇನು ಬೇಡ. ಸೊಪ್ಪು ಕಾಳು ಬೆಂದಂತಹ ನೀರು ಸೇರಿಸಿದ್ರೆ ಸಾಕು. ಇಷ್ಟು ಸಾಂಬಾರು ನಾವು ರೆಡಿ ಮಾಡ್ತಿದ್ರೆ 4-5 ಜನ ಊಟ ಮಾಡ್ಬೋದು. ಮುದ್ದೆ, ಅನ್ನ, ಸಾಂಬಾರಿಗೆ ತುಂಬಾ ರುಚಿಕರವಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಳ್ಳಿಸ್ಬೇಕು ನೋಡಿ. ಸುತ್ತ ಈ ರೀತಿ ಕೆನೆಗಡ್ತಂದರೆ ಸಾಂಬಾರು ಚೆನ್ನಾಗಿ ಮಳ್ಳಿದೆ ಅಂತ ಅರ್ಥ. ಈ ರೀತಿ ಚೆನ್ನಾಗಿ ಮಳ್ಸಿದ್ರೆ ಮಾತ್ರ ಸಾಂಬಾರು ರುಚಿ ಕೊಡುತ್ತೆ. ಹಾಗಾಗಿ ಅರ್ಧಂಬರ್ಧ ಬೇಯಿಸಿದ್ರೆ ಸಾಂಬಾರು ರುಚಿ ಸಿಗೋದಿಲ್ಲ. ಗಮ್ಮಂತ ವಾಸನೆ ಬರೋ ತನಕ ಈ ರೀತಿ ಬೇಯಿಸಬೇಕಾಗುತ್ತೆ. ಈ ಹಂತದಲ್ಲಿ ನೀವು ಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಬೋದು. ಇನ್ನು ಉಳಿದಂತಹ ಸೊಪ್ಪು ಕಾಳಿಗೆ ನಾವು ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣಸಿನ್ಕಾಯಿಗಳನ್ನ ಹುರಿದು ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಕೆಂಪು ಬಣ್ಣ ಬರೋವರೆಗೂ ಈರುಳ್ಳಿ. ಈ ರೀತಿ ಹುರಿದಿದ್ದಾದಮೇಲೆ ಬೆಂದಿರೋಂತಹ ಸೊಪ್ಪು ಕಾಳನ್ನ ಇದಕ್ಕೆ ಬಗ್ಗಿಸಿ ನೀರೆಲ್ಲ ಆವಿಯಾಗೋವರೆಗೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಇದೇ ಹಂತದಲ್ಲಿ ತುರಿದಂತಹ ತೆಂಗಿನಕಾಯಿ ತುರಿ ಸಹ ಸೇರಿಸಬೇಕಾಗುತ್ತೆ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಮುಂದೆ ಮಾಡ್ಕೊಳ್ಳಿ. ಸೊಪ್ಪಲ್ಲಿರೋಂತಹ ಕಹಿ ಅಂಶ ಕಡಿಮೆ ಕಾಣಿಸುತ್ತೆ ನಮಗೆ. ಮಕ್ಕಳುಗಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಕಹಿ ಕಡಿಮೆ ಆದಾಗ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬೆಂದ ನಂತರ ಸ್ಟವ್ ಆರಿಸಿದ್ದಾದಮೇಲೆ ಕಾಳು ಒಂದು ಸ್ವಲ್ಪ ಬಿಸಿ ಕಡಿಮೆ ಆದಾದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣ ಈ ರೀತಿ ಹಿಂಡಿ ಚೆನ್ನಾಗಿ ಕೈ ಆಡಿಸ್ಬೇಕಾಗುತ್ತೆ. ಈ ರೀತಿ ಕೈ ಆಡಿಸಿದ್ರೆ ನೋಡಿ ರೆಡಿಯಾಗುತ್ತೆ ಎಣ್ಣೆ ಸೊಪ್ಪಿನ ಸಾಂಬಾರು ಮತ್ತು ಕಾಳು. ಇದು ಮುದ್ದೆ, ಅನ್ನ, ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನ್ನು. ನೀವು ಒಮ್ಮೆ ಪ್ರಯತ್ನ ಪಟ್ಟು ನೋಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಏನೇ ಸಜೆಷನ್ ಇದ್ದರೂ ಕಮೆಂಟ್ ಮಾಡಿ. ಥ್ಯಾಂಕ್ ಯು.